ಸುಮಲತಾ ಅಂಬರೀಷ್ ಬಳಿ ಇರುವ ಒಟ್ಟು ಆಸ್ತಿ 25 ಕೋಟಿಗಿಂತ ಜಾಸ್ತಿ ಇದೆ. ಸುಮಲತಾ ಹಾಗೂ ವಿಷ್ಣುವರ್ಧನ್ ಅಂಬರೀಷ್ ಜೊತೆ ನಡೆದುಕೊಂಡಿದ್ದು ಹೇಗೆ? ಸುಮಲತಾ ಅಂಬರೀಷರನ್ನ ಯಾಕೆ ಇಷ್ಟಪಡುತ್ತಿರಲಿಲ್ಲ? ಸುಮಲತಾ ರಾಜಕೀಯ ಎಂಟ್ರಿ ಕೊಡಲು ಯಾವ ಒಂದು ಕಾರಣ ಇತ್ತು? ಅಂಬರೀಷ್ ವ್ಯಕ್ತಿತ್ವ ಸರಿಯಿಲ್ಲ ಅಂತ ಹೇಳಿದ್ದು ಯಾರು? ಬನ್ನಿ ಸ್ನೇಹಿತರೆ, ಸುಮಲತಾ ಹಾಗೂ ಅಂಬರೀಷ್ ಬಗ್ಗೆ ಇಂತಹ ಇನ್ನೂ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಬಹಿರಂಗ ಪಡಿಸ್ತಾ ಇದ್ದೀನಿ. ನಿಜಕ್ಕೂ ನೀವು ಅಂಬರೀಷರ ಅಭಿಮಾನಿಯಾಗಿದ್ದರೆ, ಸುಮಲತಾ ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಈಗಲೇ ಲೈಕ್ ಕೊಡಿ ಹಾಗೂ ಕೊನೆವರೆಗೂ ನೋಡಿ ಈ ವಿಡಿಯೋನ ಎಲ್ಲರ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಆತ್ಮೀಯ ಹಾಗೂ ಅದ್ದೂರಿ ಸ್ವಾಗತ. ಸ್ಯಾಂಡಲ್ವುಡ್ ಚಿತ್ರರಂಗದಲ್ಲಿ ತೆರೆಯ ಮೇಲೆ ಪ್ರೀತಿ ಮಾಡಿ ನಿಜ ಜೀವನದಲ್ಲಿಯೂ ಮದುವೆಯಾಗಿ ಅಭಿಮಾನಿಗಳ ಮನಗೆದ್ದ ಜೋಡಿಗಳು ಸಾಕಷ್ಟಿವೆ. ಈ ಕೆಲವು ಪ್ರಸಿದ್ಧ ಜೋಡಿಗಳಲ್ಲಿ ಪಾರ್ವತಮ್ಮ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಭಾರತಿ, ಶಂಕರ್ನಾಗ್ ಅರುಂಧತಿ ಮತ್ತು ಅಂಬರೀಷ್ ಹಾಗೂ ಸುಮಲತಾ ಸೇರಿದ್ದಾರೆ. ಸುಮಲತಾ ಅಂಬರೀಷ್ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲಿ ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ ಖ್ಯಾತ ಪಂಚಭಾಷಾ ನಟಿಯಾಗಿದ್ದಾರೆ. ಕನ್ನಡ ಚಿತ್ರರಂಗದ ಖ್ಯಾತ ನಟ ಮತ್ತು ರಾಜಕಾರಣಿ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಧರ್ಮಪತ್ನಿ ಹಾಗೂ ರಾಜಕಾರಣಿ ಕೂಡ ಹೌದು. ಸುಮಲತಾ 1963 ಆಗಸ್ಟ್ 27ರಂದು ಅಂದಿನ ಮದ್ರಾಸ್ ಅಂದರೆ ಇಂದಿನ ಚೆನ್ನೈಯಲ್ಲಿ ಜನಿಸುತ್ತಾರೆ. ಆದರೆ ಅವರು ಬೆಳೆದಿದ್ದೆಲ್ಲ ಹೆಚ್ಚಾಗಿ ಮುಂಬೈ ಮತ್ತು ಆಂಧ್ರಪ್ರದೇಶದಲ್ಲಿ. ಆಗಿನ ಕಾಲದಲ್ಲಿ ಅಂದರೆ 1960 ಹಾಗೂ 70ರ ದಶಕದಲ್ಲಿ ಮದನ್ ಮೋಹನ್ ಅತ್ಯಂತ ಹೆಸರುವಾಸಿಯಾಗಿದ್ದರು. ಆದರೆ ಸುಮಲತಾ ತಂದೆ ಮದನ್ ಮೋಹನ್ ದಕ್ಷಿಣ ಭಾರತದ ಪ್ರಸಿದ್ಧ ಸ್ಪೆಷಲ್ ಇಫೆಕ್ಟ್ ಡಿಸೈನರ್ ಆಗಿದ್ದರು. ಇವರು ಕನ್ನಡ, ತೆಲುಗು, ತಮಿಳು, ಮರಾಠಿ, ಹಿಂದಿ, ಬೆಂಗಾಲಿ ಚಿತ್ರಗಳಿಗೆ ಸ್ಪೆಷಲ್ ಇಫೆಕ್ಟ್ ಡಿಸೈನ್ ಕೂಡ ಮಾಡಿದ್ದರು. ಅಂದರೆ ಆಗಿನ ಕಾಲದಲ್ಲಿ ಸ್ಪೆಷಲ್ ಇಫೆಕ್ಟ್ ಮಾಡಲು ಕಂಪ್ಯೂಟರ್ ಇರಲಿಲ್ಲ. ಆದರೆ ಇವರ ಕೈಚಳಕದಿಂದ ಸಿನಿಮಾಗಳಿಗೆ ಟೈಟಲ್ ಕಾರ್ಡ್ ಬರೆಯುವುದರಿಂದ ಹಿಡಿದು ಕೆಲವೊಂದು ಸ್ಪೆಷಲ್ ಇಫೆಕ್ಟ್ ಕೊಡುವುದಕ್ಕೆ ಮದನ್ ಮೋಹನ್ ಹೆಸರುವಾಸಿಯಾಗಿದ್ದರು. ಸುಮಲತಾ ಅವರ ತಾಯಿ ರೂಪಾ ಮೋಹನ್. ಈ ಇಬ್ಬರು ದಂಪತಿಗಳಿಗೆ 5 ಮಕ್ಕಳಿದ್ದರು. ಅವರಲ್ಲಿ 4ನೇಯವರೇ ಸುಮಲತಾ. ಆದರೆ ಸುಮಲತಾ ಅವರು ಕೇವಲ 7 ವರ್ಷವಿದ್ದಾಗ ಮದನ್ ಮೋಹನ್ ಹೃದಯಾಘಾತದಿಂದ ನಿಧನರಾಗುತ್ತಾರೆ. ಇದರಿಂದ ಕಂಗಾಲಾದ ರೂಪಾ ಮೋಹನ್ ತಮ್ಮ ಸ್ವಂತ ಊರಾದ ಗುಂಟೂರಿಗೆ ತಮ್ಮ ಮಕ್ಕಳೊಂದಿಗೆ ತಮ್ಮ ಕುಟುಂಬವನ್ನ ಶಿಫ್ಟ್ ಮಾಡುತ್ತಾರೆ. ಇದೇ ಕಾರಣ ಸುಮಲತಾ ಹಾಗೂ ಅವರ ಉಳಿದ ಅಣ್ಣ ತಮ್ಮಂದಿರು ಹಾಗೂ ಅಕ್ಕಂದಿರು ತಮ್ಮೆಲ್ಲ ಶಿಕ್ಷಣವನ್ನ ಹಾಗೂ ಬಾಲ್ಯವನ್ನು ಹೆಚ್ಚಾಗಿ ಗುಂಟೂರಿನಲ್ಲಿಯೇ ಕಳೆಯಬೇಕಾಗುತ್ತದೆ. ಸುಮಲತಾ ಶಾಲೆಯಲ್ಲಿ ಓದಿನಲ್ಲಿ ಮುಂದಿದ್ದರು ಹಾಗೂ ಅವರಿಗೆ ಡಾಕ್ಟರ್ ಆಗಬೇಕೆನ್ನುವ ಕನಸು ಕೂಡ ಇತ್ತು. ಆದರೆ ರೂಪಾ ಮೋಹನ್ ಅವರಿಗೆ 5 ಜನ ಮಕ್ಕಳನ್ನು ಓದಿಸುವುದು ಕಷ್ಟವಾಗುತ್ತಿತ್ತು. ಇದೇ ಕಾರಣ ಸುಮಲತಾ ಕೇವಲ 10ನೇ ತರಗತಿಯವರೆಗೂ ಮಾತ್ರ ಓದಲು ಸಾಧ್ಯವಾಗುತ್ತದೆ. ಮುಂದೆ ಕಾಲೇಜು ಮೆಟ್ಟಲನ್ನು ಕೂಡ ಹತ್ತುತ್ತಾರೆ. ಆದರೆ ಹೇಗಾದರೂ ಮಾಡಿ ತಮ್ಮ ಕುಟುಂಬದ ಜವಾಬ್ದಾರಿಯನ್ನು ತಾವು ಕೂಡ ತೆಗೆದುಕೊಳ್ಳಬೇಕೆಂದು 15ನೇ ವಯಸ್ಸಿನಲ್ಲಿಯೇ ಅವರು ಚಿತ್ರರಂಗವನ್ನ ಪ್ರವೇಶ ಮಾಡುವಂತಹ ಪರಿಸ್ಥಿತಿ ಉಂಟಾಗುತ್ತದೆ. ಹೀಗೆ ಚಿತ್ರರಂಗವನ್ನು ಪ್ರವೇಶ ಮಾಡಲು ಒಂದು ಕಾರಣವೂ ಒದಗಿತ್ತು. ಅದು 1978 ಆಗ ಮಿಸ್ ಆಂಧ್ರಪ್ರದೇಶ ಸ್ಪರ್ಧೆ ನಡೆಯುತ್ತಿತ್ತು. ತಮಗೆ ಇಷ್ಟವಿಲ್ಲದಿದ್ದರೂ ಕೆಲವು ಸ್ನೇಹಿತರ ಒತ್ತಾಯದ ಮೇರೆಗೆ ಸುಮಲತಾ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಲು ಮುಂದಾಗುತ್ತಾರೆ. ಹೀಗೆ ಸುಮಲತಾ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದಾಗ ಅವರು 1978 ಮಿಸ್ ಆಂಧ್ರಪ್ರದೇಶ ಆಗಿ ಹೊರಹೊಮ್ಮುತ್ತಾರೆ. ಈ ಸಮಯದಲ್ಲಿ ತೆಲುಗು ಇಂಡಸ್ಟ್ರಿಯ ಕೆಲವು ನಿರ್ಮಾಪಕರ ಕಣ್ಣು ಸುಮಲತಾ ಮೇಲೆ ಬೀಳುತ್ತದೆ. ಹೀಗೆ 1978 ಸುಮಲತಾ ಮೊಟ್ಟ ಮೊದಲ ಬಾರಿಗೆ ತೆಲುಗು ಸಿನಿಮಾ ಮೂಲಕ ಸಿನಿಮಾ ಇಂಡಸ್ಟ್ರಿಯನ್ನ ಎಂಟರ್ ಮಾಡುತ್ತಾರೆ. ಮುಂದೆ ಅವರ ಸೌಂದರ್ಯ ಹಾಗೂ ನಟನೆಗೆ ಮನಸೋತ ಹಲವಾರು ದಕ್ಷಿಣ ಭಾರತದ ನಿರ್ಮಾಪಕರು, ನಿರ್ದೇಶಕರು ಅವರ ಮನೆ ಮುಂದೆ ಕ್ಯೂ ಹಚ್ಚುತ್ತಾರೆ. ಹೀಗಾಗಿ ಕೆಲವೇ ಕೆಲವು ವರ್ಷಗಳಲ್ಲಿ ಸುಮಲತಾ ದಕ್ಷಿಣ ಭಾರತದ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಹಾಗೂ ಬಾಲಿವುಡ್ ಚಿತ್ರಗಳಲ್ಲೂ ನಟಿಸಿ ಮಿಂಚುತ್ತಾರೆ. ಸುಮಲತಾ 1980 ಡಾಕ್ಟರ್ ರಾಜ್ಕುಮಾರ್ ಹಾಗೂ ಲಕ್ಷ್ಮಿ ಅಭಿನಯದ ರವಿಚಂದ್ರ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗವನ್ನು ಕೂಡ ಪ್ರವೇಶ ಮಾಡುತ್ತಾರೆ. ಮೊದಲ ಚಿತ್ರದಲ್ಲಿ
ಸೇರಿಯೇ ಕನ್ನಡ ಸಿನಿ ರಸಿಕರ ಮನಸ್ಸನ್ನ ಗೆಲ್ಲುತ್ತಾರೆ. ಸುಮಲತಾ 1980 ಹಾಗೂ 90 ದಶಕದ ಅತ್ಯಂತ ಜನಪ್ರಿಯ ಹಾಗೂ ಬ್ಯುಸಿ ನಟಿಯರಲ್ಲಿ ಒಬ್ಬರಾಗಿದ್ದರು. ಇವರ ಕಾಂಪಿಟೇಷನ್ ಆ ಸಂದರ್ಭದಲ್ಲಿ ಏನೇ ಇದ್ದರೂ ಶ್ರೀದೇವಿ ಹಾಗೂ ಜಯಪ್ರದರೊಂದಿಗೆ ಇತ್ತು. ಕನ್ನಡದಲ್ಲಿಯೂ ಕೂಡ ಅವರಿಗೆ ಒಂದರ ಮೇಲೊಂದು ಆಫರ್ಗಳು ಬರಲು ಪ್ರಾರಂಭ ಮಾಡಿದ್ದವು. ಅದರಲ್ಲಿ ಅಂಬರೀಷ್ ಜೊತೆ ನಟನೆ ಮಾಡಲು ಕೂಡ ಅವರಿಗೆ ಆಫರ್ ಇತ್ತು. ಆದರೆ ಅಂಬರೀಷ್ ಅಂದರೆ ಅವರಿಗೆ ತುಂಬಾನೇ ಭಯ ಇತ್ತು. ಕಾರಣ ಅವರಿಗೆ ಅಂಬರೀಷ್ ಬಗ್ಗೆ ಇದ್ದ ಬ್ಯಾಡ್ ಇಂಪ್ರೆಷನ್. ಇದಕ್ಕೆ ಕಾರಣ ಸುಮಲತಾ ಅಂಬರೀಷ್ ಬಗ್ಗೆ ಕೇಳಿದ್ದ ಕೆಲವು ಗಾಸಿಪ್ಗಳು ಹಾಗೂ ಗಾಳಿ ಮಾತುಗಳು. ಹೆಚ್ಚಾಗಿ ಬೇರೆ ಬೇರೆ ದಕ್ಷಿಣ ಭಾರತದ ನಟಿಯರ ಮೂಲಕ ಸುಮಲತಾ ಅಂಬರೀಷ್ ಬಗ್ಗೆ ಈ ಎಲ್ಲ ವಿಷಯಗಳನ್ನ ತಿಳಿದುಕೊಂಡಿದ್ದರು. ಆ ನಟಿಯರು ಅಂಬರೀಷ್ ಬಗ್ಗೆ ಸುಮಲತಾಗೆ ಅಂಬರೀಷ್ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿದ್ದರು. ಇದೇ ಕಾರಣ ಸುಮಲತಾ ಮೊದಮೊದಲು ಅಂಬರೀಷ್ ಜೊತೆ ನಟಿಸಲು ನಿರಾಕರಿಸುತ್ತಿದ್ದರು. ಆದರೂ ಕೊನೆಗೆ 1985 ತೆರೆ ಕಂಡ ಆಹುತಿ ಚಿತ್ರಕ್ಕೆ ಅಂಬರೀಷ್ ಜೊತೆ ನಟಿಸಲು ಸುಮಲತಾ ಮುಂದಾಗುತ್ತಾರೆ. ಆಹುತಿ ಚಿತ್ರದ ಚಿತ್ರೀಕರಣ ಸಂದರ್ಭದಲ್ಲಿ ಸುಮಲತಾ ಅಂಬರೀಷ್ ಬಗ್ಗೆ ಇದ್ದಂತಹ ಊಹಾಪೋಹಗಳು ಸುಳ್ಳೆಂದು ಗೊತ್ತಾಗುತ್ತದೆ. ಅಂಬರೀಷ್ ಅವರ ದೊಡ್ಡ ಹೃದಯ, ಅವರ ಮಾತುಗಳು, ಅವರ ಮೈಕಟ್ಟು ಇದನ್ನೆಲ್ಲ ಕಂಡು ಸುಮಲತಾ ಅಂಬರೀಷ್ ಅವರ ಸ್ನೇಹವನ್ನ ಒಪ್ಪಿಕೊಳ್ಳುತ್ತಾರೆ. ಮುಂದೆ ಅಂಬರೀಷ್ ಜೊತೆ ಹಲವಾರು ಚಿತ್ರಗಳಲ್ಲಿ ಕೂಡ ನಟಿಸುತ್ತಾರೆ. ಅಂಬರೀಷ್ ಹಲವಾರು ನಾಯಕ ನಟಿಯರೊಂದಿಗೆ ನಟಿಸಿದ್ದರೂ ಕೂಡ ಅಂಬರೀಷ್ಗೆ ಸುಮಲತಾ ಅಂದರೆ ತುಂಬಾನೇ ಇಷ್ಟವಾಗಿದ್ದರು. ಒಂದು ಸಾರಿ ಶೂಟಿಂಗ್ ಮುಗಿಸಿಕೊಂಡು ಬೆಂಗಳೂರು ಕ್ಲಬ್ನಲ್ಲಿ ವಿಷ್ಣು ಅವರ ಜೊತೆ ಮಾತನಾಡುತ್ತಿದ್ದಾಗ ತಮ್ಮ ಮನದಾಳದ ಮಾತುಗಳನ್ನ ಸುಮಲತಾ ಬಗ್ಗೆ ವಿಷ್ಣು ಅವರ ಮುಂದೆ ಅಂಬರೀಷ್ ಹೇಳಿದ್ದರು. ಸ್ನೇಹಿತನ ಮಾತನ್ನು ವಿಷ್ಣುವರ್ಧನ್ ಒಮ್ಮೆ ಸುಮಲತಾ ಜೊತೆ ನಟಿಸುತ್ತಿರುವಾಗ ಅಂಬರೀಷ್ ಅವರ ಮನಸ್ಸಿನ ಮಾತನ್ನ ಸುಮಲತಾ ಅವರಿಗೆ ತಿಳಿಸುತ್ತಾರೆ. ಸುಮಲತಾ ಕೂಡ ಒಳಗೆ ಅಂಬರೀಷರನ್ನ ಇಷ್ಟಪಡುತ್ತಿದ್ದರು. ಈ ಮಾತು ಕೇಳುತ್ತಿದ್ದ ಹಾಗೆ ಸುಮಲತಾ ಅಂಬರೀಷರನ್ನ ಮದುವೆಯಾಗಲು ಒಪ್ಪಿಕೊಳ್ಳುತ್ತಾರೆ. ಆದರೆ ಸುಮಲತಾ ತಾಯಿ ರೂಪಾ ಮೋಹನ್ ಈ ಒಂದು ಮದುವೆಗೆ ಒಪ್ಪಿಕೊಳ್ಳುವುದಿಲ್ಲ. ಹೀಗಾಗಿ ವಿಷ್ಣುವರ್ಧನ್ ಪದೇ ಪದೇ ಮದ್ರಾಸಿಗೆ ಹೋಗಿ ಸುಮಲತಾ ಹಾಗೂ ಅಂಬರೀಷ್ ಮದುವೆ ಬಗ್ಗೆ ರೂಪಾ ಮೋಹನ್ ಅವರಿಗೆ ಮನವರಿಕೆ ಮಾಡಿಕೊಡುತ್ತಾರೆ. ಕೊನೆಗೂ ರೂಪಾ ಮೋಹನ್ ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ಅಂಬರೀಷ್ ಹಾಗೂ ಸುಮಲತಾ ಮದುವೆಯಲ್ಲಿ ವಿಷ್ಣುವರ್ಧನ್ ಅವರ ಪಾತ್ರ ತುಂಬಾನೇ ಇತ್ತು. ನಂತರ ಈ ಸ್ನೇಹ ಪ್ರೀತಿಯಾಗಿ 1991 ಡಿಸೆಂಬರ್ 8 ಅಂಬರೀಷ್ ಹಾಗೂ ಸುಮಲತಾ ಸರಳವಾಗಿ ಅಂಬರೀಷ್ ಅವರ ಮನೆಯಲ್ಲಿಯೇ ಹಾರಗಳನ್ನು ಬದಲಾಯಿಸಿಕೊಂಡು ಕೇವಲ ಕೆಲವು ಸಂಬಂಧಿಕರು ಹಾಗೂ ಸ್ನೇಹಿತರ ಸಮ್ಮುಖದಲ್ಲಿ ವಿವಾಹ ಆಗುತ್ತಾರೆ. ಈ ದಂಪತಿಗಳಿಗೆ 2 ಬಿಟ್ಟು ಅಂದರೆ 1993 ಒಂದು ಗಂಡು ಮಗುವಿನ ಜನ್ಮವಾಗುತ್ತದೆ. ಅಂಬರೀಷ್ ಹೇಳಿ ಕೇಳಿ ಮಂಡ್ಯದ ಗೌಡರು. ಇದೇ ಕಾರಣ ತಮ್ಮ ಹುಟ್ಟಿದ ಮಗನಿಗೆ ಮಂಚೇಗೌಡ ಎಂದು ಹೆಸರಿಡಬೇಕೆಂದು ಇಷ್ಟಪಟ್ಟಿದ್ದರು. ಆದರೆ ಸುಮಲತಾ ಹಾಗೂ ಅವರ ಕುಟುಂಬಕ್ಕೆ ಈ ಹೆಸರು ಸೂಕ್ತ ಹಾಗೂ ಸರಿಯಿಲ್ಲ ಅನಿಸುತ್ತದೆ. ಇದೇ ಕಾರಣ ಆ ಮಗುವಿಗೆ ಮುಂದೆ ಅಭಿಷೇಕ್ ಗೌಡ ಎಂದು ನಾಮಕರಣ ಮಾಡಲಾಗುತ್ತದೆ. ಸುಮಲತಾ ಮದುವೆ ಆದ ನಂತರ ಅಂಬರೀಷ್ ಅವರಿಗಿದ್ದ ಹಲವಾರು ಚಟಗಳನ್ನು ಬಿಡಿಸಲು ಹಲವಾರು ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡಿದ್ದರು. ಆದರೆ ಈ ಎಲ್ಲ ಪ್ರಯತ್ನಗಳು ವಿಫಲವಾಗಿದ್ದವು. ಅಂಬರೀಷ್ ಇರುವವರೆಗೂ ಕಿಂಗ್ ಸೈಜ್ ಲೈಫ್ ಅನ್ನೇ ಲೀಡ್ ಮಾಡಿದ್ದರು. ಆದರೆ ದುರಾದೃಷ್ಟ, ಈ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ 2018 ನವೆಂಬರ್ 24 ಬೆಂಗಳೂರಿನಲ್ಲಿ ನಿಧನವಾಗುತ್ತಾರೆ. ಅಂಬರೀಷ್ ಅವರ ರಾಜಕೀಯ ಜೀವನ ಪ್ರಾರಂಭವಾಗಿದ್ದು ಮಂಡ್ಯದಲ್ಲೇ. ಮಂಡ್ಯದಲ್ಲೇ ಅಂಬರೀಷ್ಗೆ ಭಾರಿ ಅಭಿಮಾನಿ ಬಳಗ ಕೂಡ ಇತ್ತು. ಹೀಗಾಗಿ ಅಂಬರೀಷ್ ಅವರ ನಿಧನದ ನಂತರ ಸುಮಲತಾ ಅವರಿಗೆ 2019 MP ಇಲೆಕ್ಷನ್ಗೆ ಮಂಡ್ಯದಿಂದ ಸ್ಪರ್ಧಿಸಲು ಅಭಿಮಾನಿಗಳಿಂದ ಹಾಗೂ ಮಂಡ್ಯದ ಜನತೆಯಿಂದ ಭಾರಿ ಒತ್ತಡ ಇತ್ತು. ಸುಮಲತಾಗೆ ಮನಸ್ಸು ಇಲ್ಲದಿದ್ದರೂ ಕೂಡ ಅಭಿಮಾನಿಗಳ ಸಲುವಾಗಿ ಮಂಡ್ಯ ಕ್ಷೇತ್ರದಿಂದ ಇಲೆಕ್ಷನ್ ಕಣಕ್ಕೆ ಇಳಿಯುತ್ತಾರೆ. ದರ್ಶನ್ ಹಾಗೂ ಯಶ್ ಜೋಡಿಯತ್ತಿಗಳು ಈ ಇಲೆಕ್ಷನ್ನಲ್ಲಿ ಸುಮಲತಾ ಅವರನ್ನ 1.5 ಓಟುಗಳಿಂದ ಮಂಡ್ಯ ಕ್ಷೇತ್ರದಿಂದ ಗೆಲ್ಲಿಸುತ್ತಾರೆ. ಹೀಗೆ ಕರ್ನಾಟಕದ ಮೊಟ್ಟ ಮೊದಲ ಸ್ವತಂತ್ರ MPಯಾಗಿ ಸುಮಲತಾ ಹೊರಹೊಮ್ಮುತ್ತಾರೆ. ಸುಮಲತಾ ಚಿತ್ರರಂಗದಲ್ಲೂ ಸೈನಿಸಿಕೊಂಡು ರಾಜಕೀಯದಲ್ಲೂ ಕೂಡ ಸೈನಿಸಿಕೊಂಡಿದ್ದಾರೆ. ಸುಮಲತಾ ಅವರ ಜೀವನದಲ್ಲಿ ಮುಂದೆ ಆಗುವ ಹಾಗು ಹೋಗುಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳನ್ನು ಬಹಿರಂಗಪಡಿಸುತ್ತೇನೆ. ನಿಜಕ್ಕೂ ನೀವು ಅಂಬರೀಷ್ ಹಾಗೂ ಸುಮಲತಾ ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋನ ಈಗಲೇ ಲೈಕ್ ಮಾಡಿ ಹಾಗೂ ಎಲ್ಲರ ಜೊತೆ ಶೇರ್ ಮಾಡಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.